ನಮಸ್ತೆ, ಸುಚಿ ಕಿಚಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಸ್ಪಾನ್ಸರ್ ಮಾಡ್ತಾ ಇರೋರು ಅಮೃತ್ ನೋನಿ ಗ್ಯಾಸ್ಟ್ರೀನ್. ಕಾರಣಗಳು ಹಲವಿರಲಿ, ನಿವಾರಣೆಗೆ ಇರುವುದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರೀನ್. ಹಾಗೂ ರವಿ ಮಸಾಲ. ರವಿ ಮಸಾಲೆಗಳು ಕರ್ನಾಟಕದ ಹೆಮ್ಮೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಸೈಡ್ ಡಿಶ್, ಚಪಾತಿಗೆ, ಪೂರಿಗೆ, ರೊಟ್ಟಿಗೆ, ದೋಸೆಗೆ, ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ತಿನ್ನಂಥದ್ದು ಕೈಮಾ ಬಟಾಣಿ. ಈಗ ಬಟಾಣಿ ಸೀಸನ್ ಇದೆ, ಫ್ರೆಶ್ ಆಗಿರುತ್ತೆ. ಹಾಗೆ ಬಟಾಣಿ ಜೊತೆಗೆ ಒಂದು 1/2 kg ಕೈಮಾ ಹಾಕಿ ಬಟಾಣಿ ಸೇರಿಸಿ ಮಾಡಿದಾಗ ಅದು ಮನೆಯವರೆಲ್ಲರೂ ರುಚಿಯಾಗಿ ಚೆನ್ನಾಗಿ ಕೈಮಾ ಬಟಾಣಿ ಗೊಜ್ಜನ್ನ ತಿನ್ಬೋದು. ಕೈಮಾ ಬಟಾಣಿ ಗೊಜ್ಜಿಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಕೈಮಾ, ಬಟಾಣಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ತೆಂಗಿನ ತುರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಚಕ್ಕೆ, ಲವಂಗ, ಮೆಣಸು, ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು, ಎಣ್ಣೆ. ಕೈಮಾ ಬಟಾಣಿ ಗೊಜ್ಜು ಮಾಡೋದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಇಲ್ಲಿ. 1 ಈರುಳ್ಳಿ, ಹಸಿಮೆಣಸಿನಕಾಯಿ 2, ಶುಂಠಿ 1 ಚಮಚದಷ್ಟು, ಬೆಳ್ಳುಳ್ಳಿ 2 ಗಡ್ಡೆ, ಚಿಕ್ಕದಾದರೆ, ದೊಡ್ಡದಾದರೆ 1 ಗಡ್ಡೆ, ಚಕ್ಕೆ 2 ಪೀಸು, ಸಣ್ಣ ಸಣ್ಣ ತುಂಡುಗಳಿದೆ ಇದು, ಲವಂಗ 1 3, 10-12 ಮೆಣಸುಕಾಳು, ರವಿ ಅವರ ಅರಶಿನದ ಪುಡಿ, ಕೊತ್ತಂಬರಿ ಸೊಪ್ಪು 1/4 cup ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ 1/4 cup ಹಾಕ್ಕೊಳ್ಳಿ. ಇದಿಷ್ಟನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳೋಣ. ಮಸಾಲೆ ರುಬ್ಕೊಂಡಿದ್ದೀನಿ ಇಲ್ಲಿ. 1/2 kg ಕೈಮಾ ಇದೆ, ಫೈನಾಗಿ ಒಡೆದಿರೋಂಥದ್ದು. ಈಗ ಕೈಮಾಗೆ ಅರಶಿನದ ಪುಡಿ ಸ್ವಲ್ಪ ಚಿಟಿಕೆಯಷ್ಟು ಹಾಕ್ಕೊಳ್ಳಿ. 1 spoonಷ್ಟು ರವಿಯವರ ಅಚ್ಚಕಾರದ ಪುಡಿ, 1 spoonಷ್ಟು ರವಿಯವರ ಧನಿಯಾ ಪೌಡರ್, ಹಾಗೆ ಇದಕ್ಕೆ ಹಸಿ ಬಟಾಣಿ 1 cup ಹಸಿ ಬಟಾಣಿ. ಇದಕ್ಕೆ ಈಗ ನಾವು ರುಬ್ಬಿರೋಂಥ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕಿ ಇದಕ್ಕೆ ಸ್ವಲ್ಪ ಕೈನೇ ಯೂಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಈ ರೀತಿಯಾಗಿ ನಾವು ಹಸಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಮಿಕ್ಸ್ ಮಾಡಿಕೊಂಡು ಈಗ ನಾನು ಕುಕ್ಕರಲ್ಲಿ ಬೇಯಿಸ್ಕೊತೀನಿ. ಈಗ ಎಲ್ಲ ಕೈಮಾ, ಬಟಾಣಿ, ಮಸಾಲೆ ಎಲ್ಲ ನಾನು ಕಲಿಸಿಟ್ಟಿದ್ದೀನಿ ಇಲ್ಲಿ. ಇನ್ನೂ ನಾನೇನು ಗ್ಯಾಸ್ ಆನ್ ಮಾಡಿಲ್ಲ, ಜಸ್ಟ್ ಇಲ್ಲಿ ಕುಕ್ಕರ್ ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಸಹ ಹಾಕಲ್ಲ ನಾನೀಗ. ಆಮೇಲೆ ಮತ್ತೆ ಫ್ರೈ ಮಾಡುವಾಗ ನಾನು ಹಾಕ್ತೀನಿ. ಇದನ್ನ ಈಗ ಕುಕ್ಕರ್ ಪ್ಯಾನ್ಗೆ ಹಾಕ್ತಾ ಇದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಇದಕ್ಕೆ. ಈಗ ಗ್ಯಾಸ್ ಆನ್ ಮಾಡ್ತೀನಿ. ಮಿಕ್ಸಿ ಜಾರಲ್ಲಿ ಏನು ರುಬ್ಬಿದೆ ಅದಕ್ಕೆ ನೀರು ಸೇರಿಸಿದ್ದೀನಿ ನಾನು. ಗೊಜ್ಜು ಆಗಿರೋದ್ರಿಂದ ಜಾಸ್ತಿ ನೀರು ಬೇಡ, ನೋಡಿಕೊಂಡು ಕನ್ಸಿಸ್ಟೆನ್ಸಿನ ನೀರು ಆ್ಯಡ್ ಮಾಡ್ಕೊಳ್ಳಿ. ಈಗ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. 2 whistles ಬರಬೇಕು. 2 whistles ಬಂದರೆ ನಮಗೆ ಕೈಮಾ ಬಟಾಣಿ ಬೇಯುತ್ತೆ. ನಮಗೆ ಕೈಮಾ ಬಟಾಣಿ ಬೇಯಷ್ಟರಲ್ಲಿ, ಯಾರು ಸುಚಿ ಕಿಚಿ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಕುಕ್ಕರ್ 2 whistles ಬಂದಿದೆ. ಈಗ ನಾವು 1 side ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ, ಟೊಮೆಟೊ ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಕಡಾಯಿಗೆ ಎಣ್ಣೆ ಹಾಕ್ತಾ ಇದ್ದೀನಿ ಈಗ. 3-4 tablespoons ಎಣ್ಣೆ ಹಾಕ್ಕೊಳ್ಳಿ.
ಎಣ್ಣೆ ಕಾದಿದೆ, ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ ಒಂದು ಈರುಳ್ಳಿ, ಇಲ್ಲಿ ಈರುಳ್ಳಿ ಏನು ಬ್ರೌನ್ ಹಾಕಬೇಕಾಗಿಲ್ಲ, ಸ್ವಲ್ಪ ಒಂಚೂರು ಬಣ್ಣ ಬದಲಾಗಲಿ. ಟೊಮೆಟೊ ಚಿಕ್ಕದಾದರೆ ಎರಡು ಟೊಮೆಟೊ, ದೊಡ್ಡದಿದ್ರೆ ಒಂದು ಟೊಮೆಟೊ ಸೇರಿಸ್ಕೊಳ್ಳಿ. ಒಂದೆರಡು ಹಸಿಮೆಣಸಿನ್ಕಾಯಿ, ಖಾರ ನೋಡಿಕೊಂಡು ಹಾಕೊಳ್ಳಿ. ಟೊಮೆಟೊ ಮೆತ್ತಗಾಗಬೇಕು. ಸ್ವಲ್ಪ ಇಲ್ಲಿ ಕೈಮ ಬಟಾಣಿಗೆ ಉಪ್ಪು ಸೇರಿಸಿದ್ದೀನಿ. ಈರುಳ್ಳಿ ಟೊಮೆಟೊ ಮತ್ತು ಮಿಕ್ಕಿದ ಸೊಪ್ಪುಗಳನ್ನ ಆ್ಯಡ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ, ಜಾಸ್ತಿ ಬೇಡ, ವೆರಿ ಲೈಟಾಗಿ ಸ್ವಲ್ಪ ಹಾಕ್ಕೊಳ್ಳಿ. ಉಪ್ಪು ಹಾಕಿದಾಗ ಟೊಮೆಟೊ ನಮಗೆ ಬೇಗ ಮೆತ್ತಗಾಗುತ್ತೆ. ಟೊಮೆಟೊ ಈಗ ಮೆತ್ತಗಾಗಿದೆ ನೋಡಿ, ಒಂದು ಕಾಲು ಕಪ್ಪಷ್ಟು ಸಬ್ಬಸಿಗೆ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋಂಥದ್ದು. ಒಂದು ಕಾಲು ಕಪ್ಪಷ್ಟು ಮೆಂತ್ಯ ಸೊಪ್ಪು, ಕಾಲು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು. ಕೈಮ ಮಾಡಿದಾಗ ಈ ಸೊಪ್ಪೆಲ್ಲ ಹಾಕಿದ್ರೆ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ ಕೈಮಾಗೆ. ಈ ರೀತಿಯಾಗಿ ನೀವು ಮಾಡಿ ನೋಡಿ. ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಇಲ್ಲಿ ಬೆಂದಿರೋಂಥ ಕೈಮ ಬಟಾಣಿನ ಸೇರಿಸ್ಕೋಬೇಕು. ಒಂದು ಕಾಲು ಟೀಸ್ಪೂನಷ್ಟು ರವಿ ಅವರ ಗರಂ ಮಸಾಲೆ, ಕುಕ್ಕರ್ ತಣ್ಣಗಾಗಿದೆ, ನೋಡಿ ಕೈಮ ಬಟಾಣಿ ಚೆನ್ನಾಗಿ ಬೆಂದಿದೆ ನಮಗೆ. ಈಗ ನಾನು ಬೆಂದಿರೋಂಥ ಕೈಮ ಬಟಾಣಿ ಗೊಜ್ಜನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ತಿರುಗಿಸ್ಕೊಳ್ಳೋಣ ಚೆನ್ನಾಗಿ. ಸ್ಲೋ ಫ್ಲೇಮಲ್ಲಿ ಲಿಡ್ನ ಕ್ಲೋಸ್ ಮಾಡಿ ನಿಧಾನಕ್ಕೆ ಎರಡು ನಿಮಿಷ ಬೇಯಿಸಿದ್ರೆ ಕೈಮ ಬಟಾಣಿ ಗೊಜ್ಜು ತಯಾರಾಗುತ್ತೆ. ಕೈಮ ಬಟಾಣಿ ಗೊಜ್ಜು ತಯಾರಾಗಿದೆ, ಡಿಶ್ ಔಟ್ ಮಾಡ್ಕೊಳ್ಳೋಣ. ಈಗ ಕೈಮ ಬಟಾಣಿ ಗೊಜ್ಜು ತಯಾರಾಗಿದೆ. ಟೇಸ್ಟ್ ನೋಡೋಕ್ಕೆ ಮುರಳಿಯವರು ಬಂದು ಏನು ಹೇಳ್ತಾರೆ ನೋಡೋಣ. ಭಾಳ ದಿನದ ಆಸೆ, ತುಂಬ ದಿನದ ಆಸೆ, ರಿಕ್ವೆಸ್ಟೆಡ್ ರೆಸಿಪಿ, ತುಂಬ ಜನ ಕೇಳಿದಂಥದ್ದು. ಬಟಾಣಿ ಕೈಮಾ ತೋರಿಸಿ, ಕೈಮಾ ಬಟಾಣಿ ತೋರಿಸಿ, ಪೂರಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಚೆನ್ನಾಗಿರುತ್ತೆ ಅಂತೇಳಿ. ಈ ತುಂಬ ಜನಕ್ಕೆ ಈ ಉಂಡೆ ಕೈಮ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಗೊಜ್ಜಾಗಿ ಮಾಡ್ಕೊಳ್ಳೋದು ಇಷ್ಟ. ಇದು ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಪೂರಿ ಹಾಕ್ಕೊಟ್ಬಿಟ್ರೆ, ಚಪಾತಿ ಹಾಕ್ಕೊಟ್ಬಿಟ್ರೆ ತಿನ್ನೋಕ್ಕೆ ಮಜಾನೇ ಬೇರೆ. ತುಂಬ ಜನಕ್ಕೆ ಇಷ್ಟವಾಗುವಂಥದ್ದು ರಿಕ್ವೆಸ್ಟೆಡ್ ರೆಸಿಪಿ ನಮ್ಮ ಇವತ್ತಿನ ಶುಚಿ ಕಿಚಿ ಕಾರ್ಯಕ್ರಮದಲ್ಲಿ. ನೀವೇನಾದರೂ ನಮ್ಮ ಶುಚಿ ಕಿಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೋಡ್ತಾರೋರು ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ ಹೊಸ ಹೊಸ ಅಡುಗೆಗಳೆಲ್ಲ ನಿಮಗೆ ಬಂದು ಸೇರ್ತಾ ಇರುತ್ತೆ. ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಕೈಮ ಬಟಾಣಿ ಗೊಜ್ಜನ್ನು ಮಾಡಿ ಕೊಟ್ಟಿದ್ದಾರೆ ಅಂದರೆ ಟೇಸ್ಟ್ ಮಾಡ್ತಾರದೆ, ರುಚಿ ನೋಡ್ತಾರದೆ, ನಿಮಗೂ ತೋರಿಸ್ತಾ ಇರೋದೇನೆ. ಎಸ್ ಮೇಡಮ್, ಕೊಡಿ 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 ಕೊಡಿ. ಎಸ್, ಆ ಬಟಾಣಿ ಕಾಲದಲ್ಲಿ ಯಾಕಂದರೆ ಡಿಸೆಂಬರು ಜನವರಿನಲ್ಲಿ ತುಂಬ ಬಟಾಣಿ ಬರುತ್ತೆ ಬೆಂಗಳೂರಿನಲ್ಲಿ. ಡಿಸೆಂಬರ್ ತಿಂಗಳಲ್ಲಿ ಬಂತು ಅಂತ ಹೇಳಿದ್ರೆ ಓ ಸಾಕ್ರಿ, ಓಹೋಹೋಹೋ. ಕೆಲವರು ಇದನ್ನು ಇಡ್ಲಿಗೆ ತಿಂತಾರೆ, ದೋಸೆಗೆ ತಿಂತಾರೆ, ಎಲ್ರದಕ್ಕೂ ಸೂಟ್ ಆಗುವಂಥದ್ದು ಈ ಕೈಮ ಬಟಾಣಿ ಗೊಜ್ಜು. ಅದು ಇದು ಸೀಸನ್ ವೈಸ್ ಅಂದರೆ ಯಾವಾಗಲೂ ಬಟಾಣಿ ಸಿಗದೇ ಇರೋದ್ರಿಂದ, ಡಿಸೆಂಬರು ಮತ್ತು ಜನವರಿಯಲ್ಲಿ ಈ ಬಟಾಣಿ ಸಿಗೋದ್ರಿಂದ ಆ ಕಾಲದಲ್ಲಿ ಇದನ್ನು ಮಾಡ್ಕೊಂಡು ತಿಂದರೆ ಬಾಯಿಗೊಂದು ರುಚಿ. ಸೀಸನ್ ಇಲ್ಲದೇ ಇರೋವಾಗ್ಲೂ ಫ್ರೋಜನ್ ಪೀಸ್ ಹಾಕಿ ಮಾಡಬಹುದು, ಬಟ್ ಈ ರುಚಿ ಬೇರೆ. ಹಸಿ ಬಟಾಣಿ ಸಿಗುವಾಗ ನಮಗೆ ಫ್ರೆಶ್ ಆಗಿ ಬಿಡಿಸಿ ಹಾಕಿ ಮಾಡಿದಾಗ ಆ ರುಚಿ ಬೇರೆ. ಅದ್ಭುತ ಅದ್ಭುತ. ಸಖತ್ತ ಮಾಡಿದ್ದೀರಿ ಚಿತ್ರ. ಸಖತ್ತಾಗಿದೆ. ನೀವು ಮನೆ ಮಾಡ್ಕೊಳ್ತೀರಾ ಖಂಡಿತವಾಗ್ಲೂ 150% ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದವರು ಇಷ್ಟ ಆಯಿತು ಅಂತ ತಿಳಿಸಿ, ನಮಗೂ ಕೂಡ ಖುಷಿ ಆಗುತ್ತೆ. ಹೌದು, ನಿಜ. ಚೆನ್ನಾಗಿದೆ.
ಉಳಿದಿನ ಕೆಲವರು ಬ್ರೆಡ್ಡು ಬನ್ನೆಲ್ಲ ತಿಂತಾರೆ. ಈ ಕೈಮಾ ಬಟಾಣಿಗೆ ಬ್ರೆಡ್ಡಲ್ಲಿ ತಿಂದರೆ ತುಂಬ ಮಜವಾಗಿರುತ್ತೆ. ಮನೇಲಿರುವಂಥ ವಯಸ್ಸಾದವ್ರಿಗೆ ಭಾಳ ಇಷ್ಟವಾಗಿರೋದು ಈ ಕೈಮಾ ಗೊಜ್ಜು. ಒಂದು ಸರಿ ಮಾಡಿಕೊಡಿ, ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಪೂರಿ ಹಾಕ್ಕೊಡಿ ಅಂತ ಹೇಳಿದ್ರೆ ಚಪಾತಿ ಮಾಡಿಕೊಟ್ಟಿದ್ದಾರೆ. ಪೂರಿ ಮಾಡಿಕೊಟ್ಟಿದ್ರೆ ಹೆಂಗೆ ಇರ್ತಾಯ್ತ್ರಿ? ಏನೋ ಒಂದು ಮಾಡ್ತಾರೆ, ಅದನ್ನು ಮಾಡಲ್ಲ, ಅದಕ್ಕೆ ನನಗೆ ಆಗಲ್ಲ. ಈಗ ಜಗಳ ಮಾಡಬೇಕ? ಸುಮ್ಮನಿರಿ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹಸಿ ಬಟಾಣಿ ತಿನ್ಬಿಟ್ವಿ, ಕೈಮಾ ತಿನ್ಬಿಟ್ವಿ, ಗ್ಯಾಸ್ಟ್ರಿಕ್ ಆಗೋಯ್ತು, ಅದಕ್ಕೆಪ್ಪ ಕೈಮಾ ನಾನು ತಿನ್ನಲ್ಲ ಅಂತ ಅನ್ಕೋಬೇಡಿ. ಯಾಕಂದರೆ ಗ್ಯಾಸ್ಟ್ರಿಕ್ನ ಸಮಸ್ಯೆ ಹೇಗೆ ಬಂದಿರಲಿ, ಯಾವ ರೀತಿಯೇ ಬಂದಿರಲಿ, ಗ್ಯಾಸ್ಟ್ರಿಕ್ ಇದ್ದರೆ ನಿವಾರಣೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿಕ್. ಯಾಕಂದರೆ ಉಪಯೋಗಿಸೋದು ಕೂಡ ತುಂಬ ಈಸಿ. ಇದನ್ನು ಒಂದು ಡಬ್ಬಿಯಷ್ಟು ಹಾಕ್ಕೊಂಡು, ಒಂದು 30 ml ಮೇಲೆ ಉರಿ ಬಿಸಿರೋ ನೀರಲ್ಲಿ ಹಾಕ್ಕೊಂಡು ಒಂದು 2 ಸರಿ ದಿನಕ್ಕೆ ಬೆಳಗ್ಗೆ ಮತ್ತು ರಾತ್ರಿ ಕುಡಿದ್ರೆ ಖಂಡಿತವಾಗಲೂ ಗ್ಯಾಸ್ಟ್ರಿಕ್ಕಿಂದ ನೀವು ಮುಕ್ತಿ ಪಡಿತೀರಿ. ಜೊತೆಗೆ ಏನಾದರೂ ನಮ್ಮ ಅಮೃತೋನಿ ಗ್ಯಾಸ್ಟ್ರಿನ ಪರ್ಚೇಸ್ ಮಾಡಬೇಕು, ಎಲ್ಲಿ ಸಿಗುತ್ತೆ ಅಂದರೆ ಎಲ್ಲ ಕರ್ನಾಟಕದಲ್ಲಿ ಇರತಕ್ಕಂಥ ಎಲ್ಲ ಮೆಡಿಕಲ್ ಶಾಪಲ್ಲೂ ಅಮೃತೋನಿ ಗ್ಯಾಸ್ಟ್ರಿನ್ ಸಿಗುತ್ತೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು ಅಂದರೆ ಈ ಬಟನನ್ನು ಪ್ರೆಸ್ ಮಾಡಿ, ನಿಮಗೆ ಖಂಡಿತವಾಗಲೂ ಆನ್ಲೈನ್ ಓಪನ್ ಆಗುತ್ತೆ, ಅಲ್ಲೇ ನಿಮಗೆ ಬೇಕಾಗಿರುವಂಥದ್ದನ್ನ ಆರ್ಡರ್ ಮಾಡ್ಬೋದು. ಹಾಗೆ ಹೌದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕ್ ಇದೆ, ನೀವು ಅದನ್ನ ನೋಡಿ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡ್ಬೋದು, ಎಸ್. ಸಿಕ್ಕಲ್ಲ ಹೆಂಗೆ ತಗೊಳ್ಳೋದು ಅನ್ನೋ ಪ್ರಶ್ನೆಯೇ ಇಲ್ಲ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ರವಿ ಮಸಾಲದ ಪದಾರ್ಥಗಳನ್ನ ಬಳಸಿ ಅಡುಗೆನ ಮಾಡಿದ್ದೀವಿ. ಸಿನ್ಸ್ 1966 ಇಂದ ಫೇಮಸ್ ಆಗಿರುವಂಥ ರವಿ ಮಸಾಲದ ಪದಾರ್ಥಗಳು ನಮ್ಮ ಕಾರ್ಯಕ್ರಮದಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಕರ್ನಾಟಕದ ಹೆಮ್ಮೆ ರವಿ ಮಸಾಲ. ರವಿ ಮಸಾಲ ಎಲ್ಲಿ ಸಿಗುತ್ತೆ ಮುರಳಿಯವರೇ, ನಮ್ಮೂರ ಕಡೆ ಸಿಗ್ತಾ ಇಲ್ಲ ಅಂತ ತುಂಬ ಜನ ಕೇಳಿದರು ನಮಗೆ. ಅದಕ್ಕೆ ಇವಾಗ ರವಿ ಮಸಾಲದವರು ಆನ್ಲೈನ್ ಸ್ಟೋರ್ಸ್ನ ಓಪನ್ ಮಾಡಿದ್ದಾರೆ. ಅವ್ರದ್ದೇ ವೆಬ್ಸೈಟ್ ಇದೆ ನೋಡಿ, ಇಲ್ಲಿ ಹೋಗಿ ಪ್ರೆಸ್ ಮಾಡಿ, ನಿಮಗೆ ಬೇಕಾಗಿರುವಂಥ ಆನ್ಲೈನ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಬೇಕಾಗಿರುವಂಥ ರವಿ ಮಸಾಲದ ಎಲ್ಲ ಉತ್ಪನ್ನಗಳು ಕೂಡ ನೀವು ಪರ್ಚೇಸ್ ಮಾಡ್ಕೋಬಹುದು. ಏನಂತೀರಿ? ಹೌದು, ಅದು ಇದರಲ್ಲಿ ಸಿಗುತ್ತಾ? ಹೌದು, ತುಂಬಾ ಜನ ಎನ್ಕ್ವೈರ್ ಮಾಡಿದ್ದಾರೆ ಎಲ್ಲಿ ಸಿಗುತ್ತೆ, ನಮಗೆ ಸಿಗ್ತಾ ಇಲ್ಲ ಅಂತ. ಸೊ ಹಾಗೆ ಐ ಬಟನ್ ನ ಪ್ರೆಸ್ ಮಾಡಿದ್ರೆ ನೀವು ಸಿಗುತ್ತೆ ಲಿಂಕ್. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಹ ಲಿಂಕ್ ಇದೆ. ಓಕೆ, ಚೆನ್ನಾಗಿ ಮಾಡಿದಿರಿ. ಬಟ್ ಪೂರಿ ಮಾಡ್ಕೊಟ್ಟಿದ್ರಿ, ಚೆನ್ನಾಗಿರ್ತೈತೆ. ಬರಲ್ಲ ನೆಕ್ಸ್ಟ್ ಟೈಮ್? ಪೂರಿ ನೆಕ್ಸ್ಟ್ ಟೈಮ್. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಒಂದು ರುಚಿಯಾದ ಕೈಮಾ ಬಟಾಣಿ ಗೊಜ್ಜು ಹೇಗೆ ಮಾಡೋದಂತ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ರುಚಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.